ಓಂ ಶಾಂತಿ. ನಾನೊಂದು ಆತ್ಮ, ಅಶರೀರಿಯಾಗಿದ್ದೇನೆ. ನಾನು ಪರಂಧಾಮದಲ್ಲಿ ಬೀಜರೂಪ ಸ್ಥಿತಿಯಲ್ಲಿ ಇದ್ದೇನೆ. ನಾನು ಅಶರೀರಿ ಆತ್ಮ. ಈ ನನ್ನ ಮನೆಯಲ್ಲಿ ನಿಸ್ಸಂಕಲ್ಪ ಸ್ಥಿತಿಯಲ್ಲಿದ್ದೇನೆ. ಪ್ರಕಾಶಮಾನವಾಗಿ ಹೊಳೆಯುವ ಜ್ಯೋತಿ ರೂಪದಲ್ಲಿದ್ದೇನೆ. ನಾನಾತ್ಮ ಅತಿ ಸೂಕ್ಷ್ಮ ಜ್ಯೋತಿಯ ಕಣದಂತೆ ಇದ್ದೇನೆ. ಅಣು ಪರಮಾಣುವಿಗಿಂತಲೂ ಅತಿ ಸೂಕ್ಷ್ಮವಾಗಿದ್ದೇನೆ. ಮನಸ್ಸು, ಬುದ್ಧಿ, ಸಂಸ್ಕಾರಗಳಿಂದ ಕೂಡಿದ ಆತ್ಮ ನಾನಾಗಿದ್ದೇನೆ. ಪೂರ್ಣ 84 ಜನ್ಮದ ಪಾತ್ರದ ಸಂಸ್ಕಾರ ನನ್ನ ಆತ್ಮನಲ್ಲಿ ತುಂಬಿದೆ. ಕಲ್ಪವೃಕ್ಷದ ವಿಸ್ತಾರವನ್ನು ತುಂಬಿಕೊಂಡಿರುವ ನಾನು ಆತ್ಮ ಬೀಜ ಸ್ವರೂಪನಾಗಿದ್ದೇನೆ. ಸೂರ್ಯ ಚಂದ್ರರ ಬೆಳಕಿಲ್ಲದೆ ತಾನೇ ತಾನಾಗಿ ಹೊಳೆಯುವ ಸ್ವಯಂ ಪ್ರಭೆಯಿಂದ ಕೂಡಿದ ಆತ್ಮರುಗಳ ಲೋಕದಲ್ಲಿದ್ದೇನೆ. ನಿರಂತರ ಹೊಂಬಣ್ಣದಿಂದ ದೇದೀಪ್ಯಮಾನವಾಗಿ ಪ್ರಜ್ವಲಿಸುವ ಧಾಮದಲ್ಲಿದ್ದೇನೆ. ಸರ್ವತ್ರ ಅನಂತ ಶಾಂತಿಯೇ ಶಾಂತಿಯಿಂದ ಕೂಡಿದೆ. ಇದು ನನ್ನ ಪರಮ ಶಾಂತಿಯ ಧಾಮವಾಗಿದೆ. ನಾನಾತ್ಮ ಈ ನನ್ನ ಮನೆಯಲ್ಲಿ ಶಾಂತ ಸ್ವರೂಪನಾಗಿದ್ದೇನೆ. ಯಾವುದೇ ರೀತಿಯ ಅಲುಗಾಟವಿಲ್ಲ. ಅಚಲ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಜಡ ಬೀಜದಂತೆ ಎಲ್ಲ ಪಾತ್ರದಿಂದ ಮುಕ್ತನಾಗಿದ್ದೇನೆ. ಯಾವುದೇ ವಸ್ತುಗಳ ಆಧಾರವಿಲ್ಲದೆ
ತತ್ವದಲ್ಲಿ ನನ್ನದೇ ಗುರುತು ಆಕರ್ಷಣೆಯ ಬಲದಿಂದ ನನ್ನ ಸ್ಥಾನದಲ್ಲಿ ಸ್ಥಿತನಾಗಿದ್ದೇನೆ. ಯಾವುದೇ ಸಂಬಂಧಗಳ ಬಂಧನವಿಲ್ಲ. ಸರ್ವಬಂಧನದಿಂದ ಮುಕ್ತನಾಗಿದ್ದೇನೆ. ಸಂಪೂರ್ಣ ಸ್ವತಂತ್ರ. ಏಕಾಂಗಿಯಾಗಿದ್ದೇನೆ. ಈ ಶಬ್ದಧಾಮದಲ್ಲಿ ಶಬ್ದಾತೀತನಾಗಿದ್ದೇನೆ. ಈ ನಿಶ್ಶಬ್ದ ಜಗತ್ತಿನಲ್ಲಿ ಮುಕ್ತಾವಸ್ಥೆಯಲ್ಲಿದ್ದೇನೆ. ನಾನಾತ್ಮ, ಅಶರೀರಿ, ನಿರ್ಬಂಧನನಾಗಿದ್ದೇನೆ. ಮುಕ್ತಿಧಾಮದಲ್ಲಿದ್ದೇನೆ. ಇದು ನನ್ನ ಚಿರಶಾಂತಿಯ ಧಾಮವಾಗಿದೆ. ಈ ಚಿರಶಾಂತಿಯ ಧಾಮದಲ್ಲಿ ಸುದೀರ್ಘವಾದ ವಿಶ್ರಾಂತಿಯಲ್ಲಿದ್ದೇನೆ. ಆಳದ ಶಾಂತಿ, ಮಧುರ ಶಾಂತಿಯ ಅನುಭವ ಮಾಡುತ್ತಿದ್ದೇನೆ. ನಾನಾತ್ಮ, ಶಾಂತಿ ಸಾಗರ ತಂದೆಯ ನೆನಪಿನ ಆಳದಲ್ಲಿ ಮುಳುಗಿ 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 ಸ್ಥಿರವಾದ ಶಾಂತಿಯನ್ನ ಅನುಭವ ಮಾಡುತ್ತಿದ್ದೇನೆ. ಶಾಂತಿಯ ಅಲೆಗಳು ನಾನಾತ್ಮನನ್ನ ಅಪ್ಪಳಿಸುತ್ತಿದೆ. ಶಾಂತಿಯ ತರಂಗ ನನ್ನ ಜನ್ಮ ಜನ್ಮಾಂತರದ ಅಶಾಂತಿಯನ್ನ ದೂರ ಮಾಡಿದೆ. ಶಾಂತಿಯ ಆಳವು ಅಂತರ್ಮುಖತೆಯ ಸ್ಥಿತಿಯಲ್ಲಿ ಸದಾ ಸುಖಿಯನ್ನಾಗಿ ಮಾಡಿದೆ. ನಾನು
ಸುಖ ಸಾಗರನ ಸದಾ ಸುಖಿ ಮಗುವಾಗಿದ್ದೇನೆ. ಸುಖದ ಪರಿವೆಯನ್ನ ಪರಿಮಿತಿಯನ್ನ ಮೀರಿದ್ದೇನೆ. ಎಲ್ಲಿ ಇಲ್ಲದಷ್ಟು ಅತಿ ಇಂದ್ರಿಯ ಸುಖದ ಅನುಭವದಲ್ಲಿ ಮುಳುಗಿದ್ದೇನೆ. ಸುಖ ಸಾಗರನ ಸನಿಹದಲ್ಲಿದ್ದೇನೆ. ಈ ಆಳದ ಸುಖದಿಂದ ಪರಮಾನಂದದ ಅನುಭವವಾಗುತ್ತಿದೆ. ನಾನಾತ್ಮ ಆನಂದ ಸಾಗರ ಶಿವ ತಂದೆಯ ಮಗು. ಪರಮ ಆನಂದದ ಅನುಭವ ಮಾಡುತ್ತಿದ್ದೇನೆ. ಆನಂದ ಸಾಗರನ ಆನಂದದ ಅಲೆಯಲ್ಲಿ ಸತತವಾಗಿ ತೇಲುತ್ತಲಿದ್ದೇನೆ. ಆನಂದದ ಉತ್ತುಂಗ ಸ್ಥಿತಿಯನ್ನ ತಲುಪಿದ್ದೇನೆ. ತಂದೆಯ ಪ್ರೇಮದಲ್ಲಿ ಮುಳುಗಿರುವ ಪ್ರೇಮ ಸ್ವರೂಪ ಆತ್ಮ ನಾನಾಗಿದ್ದೇನೆ. ಪ್ರೇಮದ ಸಾಗರ ತಂದೆಯಲ್ಲಿ ಮುಳುಗಿ ಹೋಗಿದ್ದೇನೆ. ತಂದೆಯ ಪ್ರೇಮದಲ್ಲಿ ಲವಲೀನನಾಗಿದ್ದೇನೆ. ಪ್ರೇಮ ಸಾಗರ ತಂದೆಯಿಂದ ಸಾಗರದಷ್ಟು ಪ್ರೇಮದ ಅನುಭೂತಿಯಾಗುತ್ತಿದೆ.
ಪವಿತ್ರ ಪ್ರೇಮವು ನಿಸ್ವಾರ್ಥ ಪ್ರೇಮವು ನನ್ನ ಆಂತರಿಕ ಸ್ಥಿತಿಯನ್ನ ಉಜ್ವಲವನ್ನಾಗಿಸಿದೆ. ತಂದೆಯ ಸ್ನೇಹ ಮತ್ತು ಪ್ರೇಮದ ಸಮ್ಮುಖದಲ್ಲಿ ನಾನಾತ್ಮ ಸಮರ್ಪಿತನಾಗಿದ್ದೇನೆ.
ಯಾರಿದ್ದರೇನುಂಟು ಎಲ್ಲದ ಬಳಿಕ ಯಾರಿದ್ದರೇನುಂಟು ನೀನೆಲ್ಲದ ಬಳಿಕ ಪರಮಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ಏನಿದ್ದರೇನುಂಟು ಶಾಂತಿಯಿಲ್ಲದ ಬಳಿಕ ಏನಿದ್ದರೇನುಂಟು ಶಾಂತಿ ಇಲ್ಲದ ಬಳಿಕ ಶಾಂತಿಧಾಮಕ್ಕಯ್ಯೋ ದಯಾಸಾಗರ ದಯಾಸಾಗರ ದೇಹವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ದೇಹವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ಯಾರಿದ್ದರೇನುಂಟು ನೀನಿಲ್ಲದ ಬಳಿಕ ಪರಮಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿಹನು ಯೋಗೀಶ್ವರ
ಕಂದ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿಹನು ಯೋಗೀಶ್ವರ. ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ, ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ. ಸನಿಹಕ್ಕೆ ಬಂದಿಹೆನು ಶಿವಸುಂದರ, ಸನಿಹಕ್ಕೆ ಬಂದಿಹೆನು ಶಿವಸುಂದರ. ಯಾರಿದ್ದರೇನುಂಟು ನೀನೆಲ್ಲರ ಬಳಿಕ ಪರಮಪಿತ ಹೇ ಶಿವನೇ ಕೃಪಾಸಾಗರ, ಕೃಪಾಸಾಗರ. ಏನಿದ್ದರೇನುಂಟು ಶಾಂತಿಯಿಲ್ಲದ ಬಳಿಕ ಶಾಂತಿಧಾಮಕ್ಕಯ್ಯೋ ದಯಾಸಾಗರ, ದಯಾಸಾಗರ. ಶಾಂತಿಧಾಮಕ್ಕಯ್ಯೋ ದಯಾಸಾಗರ, ದಯಾಸಾಗರ.
ತಂದೆಯ ಪವಿತ್ರ ಪ್ರೇಮವು ನಾನಾತ್ಮನನ್ನ ಪರಮ ಪವಿತ್ರನನ್ನಾಗಿ ಮಾಡಿದೆ. ಈ ನನ್ನ ಪವಿತ್ರ ಸ್ವರೂಪ ಪವಿತ್ರತಾ ಸಾಗರ ಶಿವ ತಂದೆಯ ಕೊಡುಗೆಯಾಗಿದೆ. ನಾನು ಅಶರೀರಿ ಆತ್ಮ. ಪವಿತ್ರತೆಯ ಶಕ್ತಿಯಿಂದ ಸಂಪನ್ನನಾಗಿದ್ದೇನೆ. ನನ್ನ ಪವಿತ್ರತೆಯ ಪ್ರಖರ ಕಿರಣಗಳು ನಾನಾತ್ಮನ ಸುತ್ತ ಪ್ರಬಲವಾದ ಪ್ರಭಾವಳಿಯನ್ನು ನಿರ್ಮಿಸಿದೆ. ನಾನು ಪವಿತ್ರ ಆತ್ಮ. ನನ್ನ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಯಾಗಿದೆ. ಪವಿತ್ರತೆ ನಾನಾತ್ಮನ ದಿವ್ಯ ಶೃಂಗಾರವಾಗಿದೆ. ಪವಿತ್ರತೆಯೇ ನನ್ನ ಅಲೌಕಿಕ ವ್ಯಕ್ತಿತ್ವವಾಗಿದೆ. ಪವಿತ್ರತೆ ನನ್ನ ಅಸ್ತಿತ್ವದ ಜೀವಾಳವಾಗಿದೆ. ಪವಿತ್ರತೆಯ ಸಾಗರ ತಂದೆಯಿಂದ ಹೊರಹೊಮ್ಮುತ್ತಿರುವ ಪವಿತ್ರತೆಯ ಅಲೆಗಳು ನನ್ನೊಳಗೆ ಪ್ರವೇಶ ಮಾಡುತ್ತಿದೆ. ನಾನಾತ್ಮ ಪವಿತ್ರತೆಯ ಸಾಗರನ ಸರ್ವ ಪವಿತ್ರತೆಯ ಶಕ್ತಿಯನ್ನ ನನ್ನೊಳಗೆ ಸಮಾವೇಶ ಮಾಡಿಕೊಂಡಿದ್ದೇನೆ. ಪವಿತ್ರತೆಯ ಶಕ್ತಿಯಿಂದ ನಾನು ಸಂಪೂರ್ಣ ಹಗೂರನಾಗಿದ್ದೇನೆ. ಸಂಕಲ್ಪ ವಿಕಲ್ಪದಿಂದ ಮುಕ್ತ. ನಿಸ್ಸಂಕಲ್ಪ ಸ್ಥಿತಿಯಲ್ಲಿದ್ದೇನೆ. ನಾನು ಪವಿತ್ರ ಆತ್ಮ. ಪವಿತ್ರತೆಯ
ಚಿನ್ನದ ಪಾತ್ರೆಯಂತಿರುವ ನನ್ನ ಬುದ್ಧಿಯಲ್ಲಿ ಜ್ಞಾನಸಾಗರ ತಂದೆಯ ಸಂಪೂರ್ಣ ಜ್ಞಾನ ತುಂಬಲ್ಪಟ್ಟಿದೆ. ನನ್ನ ಬುದ್ಧಿರೂಪಿ ಕಮಂಡಲದೊಳಗೆ ಸರ್ವಶ್ರೇಷ್ಠ ಜ್ಞಾನ ಸಂಪೂರ್ಣ ಜ್ಞಾನ ಹಾಗೂ ಜ್ಞಾನದ ವಜ್ರ ವೈಡೂರ್ಯಗಳು ತುಂಬಲ್ಪಟ್ಟಿದೆ. ಜ್ಞಾನ ಸೂರ್ಯ ಶಿವ ತಂದೆಯ ಜ್ಞಾನದ ಪ್ರಕಾಶ ನನ್ನ ಮೇಲೆ ನನ್ನ ಜನ್ಮ ಜನ್ಮಾಂತರದ ಅಜ್ಞಾನದ ಕತ್ತಲು ಸಮಾಪ್ತಿಯಾಗಿದೆ. ಜ್ಞಾನದ ಪ್ರಖರ ಕಿರಣಗಳು ತಂದೆಯಿಂದ ಹೊರಟು ನನ್ನೊಳಗೆ ಪ್ರವೇಶವಾಗುತ್ತಿದೆ. ನಾನಾತ್ಮನ ಬುದ್ಧಿ ಜ್ಞಾನದ ಶಕ್ತಿಯಿಂದ ವಿಕಸಿತವಾಗುತ್ತಿದೆ. ತಂದೆಯ ಸರ್ವಶ್ರೇಷ್ಠ ಜ್ಞಾನವನ್ನು ಪಡೆದು ನನ್ನ ವಿವೇಕ ಜಾಗೃತಿಯಾಗಿದೆ. ಜ್ಞಾನ ಸೂರ್ಯನ ತೇಜೋಮಯ ಪ್ರಕಾಶ ನನ್ನೊಳಗೆ ಪ್ರವೇಶವಾಗಿದೆ. ಜ್ಞಾನದ ಅಗಣಿತ ಶಕ್ತಿಯು ನನಾತ್ಮನ ವಶದಲ್ಲಿದೆ. ಜ್ಞಾನ ಸೂರ್ಯ ತಂದೆಯ ಸಮಾನ. ಪರಮಧಾಮದ ವಿಶಾಲ ಗಗನದಲ್ಲಿ ನಾನು ತಂದೆಯ ಸಮಾನ ಸೂರ್ಯನಂತೆ ಜ್ಞಾನದ ಶಕ್ತಿಯಿಂದ ಕಂಗೊಳಿಸುತ್ತಿದ್ದೇನೆ. ನನ್ನಿಂದ ಹೊರಬರುತ್ತಿರುವ ಜ್ಞಾನದ ಪ್ರಭೆ ಪ್ರಕಾಶಮಯ ಕಿರಣವು
ಸಂಪೂರ್ಣ ಬ್ರಹ್ಮಾಂಡದಲ್ಲೆಲ್ಲ ಹರಡಿಕೊಂಡಿದೆ. ನಾನಾತ್ಮ ಸರ್ವಶಕ್ತಿವಂತ ತಂದೆಯಿಂದ ಸರ್ವಶಕ್ತಿಗಳನ್ನು ಪಡೆದಿದ್ದೇನೆ. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ತಂದೆಯಿಂದ ದೊರೆತ ಸರ್ವಶಕ್ತಿಗಳ ಸರ್ವಗುಣಗಳ ಆಧಾರದಿಂದ ನನ್ನ ಬಲಹೀನತೆಯು ಸಮಾಪ್ತಿಯಾಗಿದೆ. ಈಗ ನಾನಾತ್ಮ ಸರ್ವಶಕ್ತಿವಂತನ ಮಗು, ಸರ್ವಸಮರ್ಥನಾಗಿದ್ದೇನೆ. ನಾನು ಸಮರ್ಥ ಆತ್ಮನಿಗೆ ಯಾವುದೂ ಅಸಂಭವವಲ್ಲ. ಸರ್ವಶಕ್ತಿಗಳು ನನ್ನ ಆಸ್ತಿಯಾಗಿದೆ. ಕಾಲ ಕಾಲಕ್ಕೆ ನನ್ನ ಆಹ್ವಾನದಿಂದ ಕಾರ್ಯದಲ್ಲಿ ತೊಡಗುವಂತಹ ಕರ್ಮಚಾರಿಯಾಗಿದೆ. ಸರ್ವಶಕ್ತಿವಂತ ಸರ್ವೇಶ್ವರ ತಂದೆಯ ಸರ್ವಶಕ್ತಿಗಳನ್ನು ಪಡೆದು ನಾನೀಗ ಸಂಪೂರ್ಣವಾಗಿ ಚಾರ್ಜ್ ಆಗಿದ್ದೇನೆ. ನಾನು ಅಶರೀರಿ ಆತ್ಮ. ಅಜರ ಅಮರ ಅವಿನಾಶಿಯಾಗಿದ್ದೇನೆ. ಅಖಂಡ ಅವಿಭಾಜ್ಯ ಅವ್ಯಕ್ತ ಜ್ಯೋತಿಯಾಗಿದ್ದೇನೆ. ಈ ನನ್ನ ಮಧುರ ಶಾಂತಿಯ ಮನೆಯಲ್ಲಿ ನನ್ನಂತೆಯೇ ಹೊಳೆಯುತ್ತಿರುವ ಕೋಟ್ಯಾಂತರ ಆತ್ಮರುಗಳು ಪರಮಧಾಮವನ್ನು ಶೃಂಗರಿಸಿದ್ದಾವೆ. ಸರ್ವ ಆತ್ಮರುಗಳು
ಉಲ್ಟಾ ವೃಕ್ಷದ ರೂಪದಲ್ಲಿ ಜ್ಯೋತಿ ಸ್ವರೂಪರಾಗಿ ತಮ್ಮ ತಮ್ಮ ಸ್ಥಾನದಲ್ಲಿ ಅತಿ ಪ್ರಕಾಶ ಸ್ವರೂಪದಲ್ಲಿ ಸ್ಥಿತರಾಗಿದ್ದಾರೆ. ಎಲ್ಲ ಆತ್ಮರುಗಳ ಪಿತಾ ಪರಮಾತ್ಮ ಉಲ್ಟಾ ವೃಕ್ಷದ ಬೀಜರೂಪ ವೃಕ್ಷದ ಬುಡಭಾಗದಲ್ಲಿ ನಿಂತು ಎಲ್ಲರಿಗಿಂತಲೂ ವಿಶೇಷವಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತಲಿದ್ದಾರೆ. ಪರಂಜ್ಯೋತಿ ಸ್ವರೂಪ ಪಿತಾ ಪರಮಾತ್ಮನಿಂದ ಹೊರಹೊಮ್ಮುತ್ತಿರುವ ಕಿರಣಗಳು ಪೂರ್ತಿ ಬ್ರಹ್ಮಾಂಡವನ್ನ ಆವರಿಸಿಕೊಂಡಿದೆ. ವೃಕ್ಷಪತಿ ಬೃಹಸ್ಪತಿ ತಂದೆಯಿಂದ ಆತ್ಮರೂಪಿ ಎಲೆಗಳಿಗೂ ಶಕ್ತಿಯು ಪಸರಿಸುತ್ತಿದೆ. ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿಯಾಗಿರುವ ಸರ್ವಶ್ರೇಷ್ಠನು, ಸರ್ವಶಕ್ತಿವಂತ ತಂದೆಯ ಸರ್ವಗುಣಗಳು, ಶಕ್ತಿಗಳು ವೃಕ್ಷದ ಎಲೆಯವರೆಗೂ ತಲುಪುತ್ತಿದೆ. ಅಕರ್ತನು ಅಕಾಯನೂ ಆಗಿರುವ ಅಮರನಾಥ ತಂದೆ ಅಮರ ಭವದ ವರದಾನವನ್ನ ನೀಡುತ್ತಿದ್ದಾರೆ. ಅಜನ್ಮನು, ಅಯೋನಿಜನು, ಅವ್ಯಕ್ತನೂ ಆಗಿರುವ ತಂದೆ ಅಪರಿಮಿತ ಶಕ್ತಿಗಳ ಸಾಗರನಾಗಿದ್ದಾರೆ. ಸರ್ವ ಆತ್ಮರುಗಳಿಗೆ ಜೀವನ ಬಂಧನದಿಂದ ಮುಕ್ತಿ ನೀಡುವ ಮುಕ್ತಿದಾತನಾಗಿದ್ದಾರೆ. ಭವರೋಗದಿಂದ
ಬಳಲುತ್ತಿರುವ ಆತ್ಮರನ್ನ ಮುಕ್ತರನ್ನಾಗಿ ಮಾಡುವ ಭವರೋಗ ವೈದ್ಯನಾಗಿದ್ದಾರೆ. ಪಶುಗಳಂತಹ ಮಾನವರನ್ನ ದೇವಮಾನವರನ್ನಾಗಿಸುವ ಪಶುಪತಿನಾಥನಾಗಿದ್ದಾರೆ. ಎಲ್ಲ ಆತ್ಮರನ್ನ ವಿಶ್ವದ ಅಧಿಪತಿಯನ್ನಾಗಿ ಮಾಡುವ ವಿಶ್ವೇಶ್ವರನಾಗಿದ್ದಾರೆ. ಶ್ರೇಷ್ಠ ಜ್ಞಾನದ ಸೋಮರಸವನ್ನು ಕುಡಿಸಿ ಆತ್ಮದ ಚಿತ್ತವನ ಶಾಂತ ಮಾಡುವ ಸೋಮನಾಥನಾಗಿದ್ದಾರೆ. ಮುಳ್ಳುಗಳ ಕಾಡನ ಹೂವಿನ ತೋಟವನ್ನಾಗಿಸುವ ಹೂದೋಟದ ಮಾಲೀಕ ಸತ್ಯ ಸತ್ಯ ಸ್ವರ್ಗದ ಸ್ಥಾಪಕ ಬಬಲನಾಥನಾಗಿದ್ದಾರೆ. ಆತ್ಮರ ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತರನ್ನಾಗಿಸಿ ಪರಿಶುದ್ಧ ಮಾಡುವ ಪಾಪಕಟೇಶ್ವರನಾಗಿದ್ದಾರೆ. ಎಷ್ಟು ಸರ್ವಶ್ರೇಷ್ಠ ತಂದೆಗೆ ಮಗುವಾಗಿರುವ ನಾನು ನನ್ನ ಭಾಗ್ಯದ ಮಹಿಮೆಯನ್ನು ಹಾಡುತ್ತೇನೆ. ವಾಹ ನನ್ನ ಭಾಗ್ಯ, ಯಾವ ಪಿತಾ ಪರಮಾತ್ಮನ ಕ್ಷಣಕಾಲದ ದರ್ಶನವನ್ನ ಭಕ್ತಾತ್ಮರು ಬಯಸುತ್ತಾರೆ. ಆ ಪಿತಾ ಪರಮಾತ್ಮನ ಸನ್ನಿಹದಲ್ಲಿ ಅವರಂತೆ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಇದು ನನ್ನ ಅಹೋ ಸೌಭಾಗ್ಯದ ಗುರುತಾಗಿದೆ.
ವಾಹ ನನ್ನ ಶ್ರೇಷ್ಠ ಭಾಗ್ಯ, ವಾಹ ಭಾಗ್ಯವಿದಾತ ತಂದೆ, ದಾತ ವಿಧಾತ ವರದಾತ, ನನ್ನ ಭಾಗ್ಯದೊಂದಿಗೆ ರಾಜಿಯಾಗಿದ್ದಾರೆ. ಇಷ್ಟು ಶ್ರೇಷ್ಠ ತಂದೆಯ ಪಾಲನೆಯನ್ನ ಪಡೆಯುತ್ತಿರುವ ನಾನು ತಂದೆಗೆ ಋಣಿಯಾಗಿದ್ದೇನೆ. ತಂದೆಗೆ ಸತ್ಯ ಹೃದಯದಿಂದ ಧನ್ಯವಾದ ಅರ್ಪಿಸಿ ಪರಮಧಾಮದಿಂದ ನನ್ನ ಕಾರ್ಯಕ್ಷೇತ್ರದ ಕರ್ಮಕ್ಷೇತ್ರಕ್ಕೆ ಆಗಮಿಸುತ್ತಿದ್ದೇನೆ. ನಾನು ಅವತರಿತ ಆತ್ಮನಾಗಿದ್ದೇನೆ. ಸ್ಥೂಲ ದೇಹದಲ್ಲಿ ಪ್ರವೇಶಿಸಿದರು. ಬ್ರಹ್ಮ ತಂದೆಯ ಸಮಾನ ಸೂಕ್ಷ್ಮ ದೇಹಧಾರಿಯಾಗಿದ್ದೇನೆ. ನನ್ನ ಶಕ್ತಿಶಾಲಿ ಕಿರಣಗಳು ನನ್ನ ಸೂಕ್ಷ್ಮ ಶರೀರದ ಸುತ್ತಮುತ್ತಲೂ ಬೆಳಕಿನ ಪ್ರಭಾವಳಿಯನ್ನು ನಿರ್ಮಿಸಿದೆ. ನಾನು ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ಫರಿಷ್ಠೆಯಾಗಿದ್ದೇನೆ. ಅಂತರ್ವಾಹಕ ಶರೀರದ ಮೂಲಕ ಸರ್ವ ಕಾರ್ಯಕಲಾಪವನ್ನು ಮಾಡುತ್ತಿದ್ದೇನೆ. ನನ್ನ ಪ್ರತಿ ಕರ್ಮದ ಸಾಕ್ಷಾತ್ಕಾರವಾಗುತ್ತಿದೆ. ನಾನು ಅಶರೀರಿ ಆತ್ಮ, ದಿವ್ಯ ದೇಹಧಾರಿ ಫರಿಷ್ಠೆಯಾಗಿದ್ದೇನೆ. ನನ್ನ ಫರಿಷ್ಠ ಸ್ವರೂಪದ ಸಾಕ್ಷಾತ್ಕಾರವಾಗುತ್ತಿದೆ. ನಾನು ಬ್ರಹ್ಮ ತಂದೆಯ ಮಮತಾಮಯಿ ಮಡಿಲಿನಲ್ಲಿ ಪ್ರತಿಕ್ಷಣ ಅವ್ಯಕ್ತ ಅಶರೀರಿ ಸ್ಥಿತಿಯಲ್ಲಿ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತನಾಗಿ ಮಮತಾಮಯಿ ಮಡಿಲಿನಲ್ಲಿ ಸೇರಿ ಹೋಗುತ್ತಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ಸಂಪನ್ನನು ಸಂಪೂರ್ಣನೂ ಆಗುವ ಲಕ್ಷ್ಯವನ್ನು ಹೊಂದಿದ್ದೇನೆ. ಬಾರಿ ಬಾರಿಗೂ ಅಶರೀರಿ, ಬಾರಿ ಬಾರಿಗೂ ಆಕಾರಿ ಶರೀರಧಾರಿ, ಅಂದರೆ ನಿರಾಕಾರಿ ಹಾಗೂ ಆಕಾರಿ ಸ್ವರೂಪದ ಅಭ್ಯಾಸದಲ್ಲಿದ್ದೇನೆ. ನಾನಾತ್ಮ
ಪ್ರತಿಕ್ಷಣ ದಿವ್ಯ ಫರಿಷ್ಠ ಸ್ವರೂಪಧಾರಿ ಬ್ರಹ್ಮ ತಂದೆಯನ್ನ ಅವರೊಳಗೆ ಅವತರಿತರಾಗಿರುವ ಶಿವ ತಂದೆಯನ್ನ ನನ್ನ ಸನ್ಮುಖದಲ್ಲಿ ಕಾಣುತ್ತೇನೆ. ಅವರ ಮಾರ್ಗದರ್ಶನ ಹಾಗೂ ಸಹಾಯದ ಅನುಭೂತಿ ಮಾಡುತ್ತಿದ್ದೇನೆ. ಈ ಅಲೌಕಿಕ ದಿನಗಳು ಅವ್ಯಕ್ತ ದಿನಗಳು ನನ್ನ ಆತ್ಮನಿಗೆ ನಿರಾಕಾರಿ ಆಕಾರಿ ತಂದೆಯನ್ನ ಸಾಕಾರದಲ್ಲಿರುವಂತೆ ಅನುಭೂತಿ ಮಾಡಿಸುತ್ತಿದೆ. ವಾಹ್, ಇದೆಂತಹ ದಿವ್ಯ ಅನುಭೂತಿಯಾಗಿದೆ. ನನ್ನ ಭಾಗ್ಯದಲ್ಲಿ ದಾತ ವಿಧಾತ ಇಬ್ಬರೂ ರಾಜಿಯಾಗಿದ್ದಾರೆ. ತಮ್ಮ ವರದಾನಗಳಿಂದ ನನ್ನ ಆತ್ಮನನ್ನ ಶೃಂಗರಿಸಿ ನನ್ನನ್ನು ತಮ್ಮಂತೆಯೇ ವರದಾನಿ ಮೂರ್ತಿಯನ್ನಾಗಿ ಮಾಡಿದ್ದಾರೆ. ಈ ಉಪಕಾರವನ್ನ ಪ್ರತಿಕ್ಷಣ ಸ್ಮರಿಸುತ್ತಾ ಮನಸ್ಸು ಬಾರಿ ಬಾರಿಗೂ ಧನ್ಯವಾದದ ಹಾಡನ್ನ ಹಾಡುತ್ತಿದೆ. ಧನ್ಯವಾದ ಬಾಬಾ, ಧನ್ಯವಾದಗಳು. ಓಂ ಶಾಂತಿ. ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರೆಯಿದು. ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬಾ, ಪ್ರೀತಿಯ ಪಿತನು ನಮ್ಮವನು. ಉದ್ಭವಿಸಿ ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರೆಯಿದು. ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬಾ, ಪ್ರೀತಿಯ ಪಿತನು ನಮ್ಮವನು. ಉದ್ಭವಿಸಿ ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರೆಯಿದು.
ಮಕ್ಕಳೇ ಎನ್ನುತ್ತ ಎಲ್ಲರ ಪರಮಪಿತನ ಪ್ರೀತಿಯ ತೋರಿದ. ಬಲಿಹಾರಿಯಾಗಿಸಿ ತನ್ನನು ತಾನು ನಮಗೆ ಸುಖ ಸಂಸಾರವ ನೀಡಿದ. ಶಿವನು ತನ್ನಯ ಜ್ಞಾನವ ತಿಳಿಸಿದ ಬಾಬಾ ನಿನ್ನಯ ಮುಖದಿಂದ. ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬಾ, ಪ್ರೀತಿಯ ಪಿತನು ನಮ್ಮವನು. ಉದ್ಭವಿಸಿ ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರೆದು. ದಿವ್ಯ ಅಲೌಕಿಕ ಜೀವನದಿಂದ ಸತ್ಕರ್ಮಗಳ ವರದಾನವ ನೀಡಿದ. ಅಭಿಮಾನವು ಲೇಷವು ಸೆಳೆಯಲೇ ಇಲ್ಲ, ಸೇವಕನಾಗಿ ಜಗವನ್ನು ಧರಿಸಿದ. ಅಭಿಮಾನವು ಲೇಷವು ಸೆಳೆಯಲೇ ಇಲ್ಲ, ಸೇವಕನಾಗಿ ಜಗವನ್ನು ಧರಿಸಿದ. ಸರ್ವ ಸಂಗಾತಿ ಸರ್ವರ ಮಿತ್ರನು, ಸರ್ವರಿಗೆ ತಾಧಾರ. ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬಾ, ಪ್ರೀತಿಯ ಪಿತನು ನಮ್ಮವನು. ಉದ್ಭವಿಸಿ ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರೆದು. ಶಬ್ದಗಳಲ್ಲಿ ನಿನ್ನ ವರ್ಣಿಸಲಾಗದು ನಿನ್ನ ಮಹಿಮೆಯನು ಬಾಬಾ. ಕಣ್ಣುಗಳು ನೋಡಿವೆ, ಮನವು ಅರಿತಿದೆ, ನಿನ್ನ ನಗಲಿರಲಾರೆವು ಎಂದು. ಕಣ್ಣುಗಳು ನೋಡಿವೆ, ಮನವು ಅರಿತಿದೆ, ನಿನ್ನ ನಗಲಿರಲಾರೆವು ಎಂದು. ತೀರವೇ ಇಲ್ಲದ ಈ ಸಾಗರದಲ್ಲಿ ಮನವು ನರ್ತಿಸಿ ನಲಿಯುತ್ತಿದೆ. ಶಿವನಿಗೆ ಪ್ರಿಯನು ಬ್ರಹ್ಮ ಬಾಬಾ, ಪ್ರೀತಿಯ ಪಿತನು ನಮ್ಮವನು. ಉದ್ಭವಿಸಿ ಧರೆಯಲಿ ಗಗನದಿ ಮೊಳಗಿದ ಒಂದೇ ಸ್ವರಧಾರೆ.